ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸೌತ್ ಗರ್ಲ್ ರಾಧಿಕಾ ಯೂಟ್ಯೂಬ್ ಚಾನಲ್. ಸೊ ಗೋವಾನಾಗ ಇದು ನಂದು ಸೆಕೆಂಡ್ ಡೇ ಐತಿ. ಸೊ ನಾ ಫಸ್ಟ್ ಡೇ ನೈಟ್ ಎಲ್ಲ ಎಂಡ್ ಆಗೋ ಮಟನೂ ವಿಡಿಯೋಸ್ ಹಾಕಿದ್ನಿ. ಸೊ ಬೆಳಿಗ್ಗೆ ನೋಡ್ರಿ, ಬೆಳಿಗ್ಗೆ ರೆಸಾರ್ಟ್ ಈ ಥರ ಕಾಣತೈತಿ, ಭಾಳ ಸಖತ್ತಿತ್ತು. ಇಲ್ಲಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಇತ್ತು. ಸೊ ಬ್ರೇಕ್ಫಾಸ್ಟ್ ಒಳಗೆ ನಾರ್ಮಲ್ ಆಲೂ ಪರೋಟ ಇತ್ತು, ಆಮೇಲೆ ಸ್ವಲ್ಪ ಫ್ರೂಟ್ಸ್ ಇದ್ವ ಲೈಕ್ ಪೈನಾಪಲ್ ಮತ್ತು ಕಲ್ಲಂಗಡಿ ಹಣ್ಣಿತ್ತು, ಆಮೇಲೆ ಬ್ರೆಡ್ ಜಾಮ, ಬ್ರೆಡ್ ಟೋಸ್ಟ್ ಮತ್ತು ಚಾ ಕೊಟ್ಟಿದ್ರು. ಖರೆಗ್ಲು ಆಲೂ ಪರೋಟ ಭಾಳ ಸಾಫ್ಟ್ ಇತ್ತು, ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಚಾನು ಭಾಳ ಮಸ್ತ್ ಮಾಡಿದ್ರು ಅವರು. ಸೊ ನಾವು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಈಗ ಕಲ್ಲಂಗೋಟ ಬೀಚ್ ಕಡೆ ಹೊಂಟೀವಿ. ಸೊ ನೋಡತ್ತಿರಲ್ಲ, ನಿನ್ನೆ ರಾತ್ರಿನೂ ಇಷ್ಟ ಕ್ರೌಡ್ ಇತ್ತು, ಈಗೂ ಇಷ್ಟ ಕ್ರೌಡ್ ಐತಿ. ನೋಡತ್ತಿರಲ್ಲ ಇಷ್ಟು ಗಾಡಿಗಳು ಬಂದಾವ. ನಾವು ಅಷ್ಟು ಬೆಳಿಗ್ಗೆ ಹೋಗಿವಂತಂದ್ರೂ ಇಷ್ಟು ರಶ್ ಆಗಿತ್ತು ಇದು. ಸೊ ರಾತ್ರಿ ಕಲ್ಲಂಗೋಟ್ ಬೀಚ ಬೇರೆ ಅನ್ಸಾತಿತ್ತು, ಈಗ ಬೆಳಿಗ್ಗೆನ ಬೇರೆ ಅನ್ಸಾಕತ್ತೈತಿ. ಬಟ್ ಈಗ ನೋಡತ್ತಿರಲ್ಲ ಸಮುದ್ರ ಎಷ್ಟು ಸಖತ್ ಕಾಣತೈತಿ. ಜನ ಅಂತೂ ಒಂಥರ ಇರುವೆ ಥರ ಕಾಣತ್ತಾರ, ಅಷ್ಟು ಜನ ಬಂದಾರ. ಮತ್ತು ಆಲ್ಮೋಸ್ಟ್ ಫ್ಯಾಮ್ಲೀಸ್ ಅದಾವ ಇಲ್ಲಿ ಎಲ್ಲ. ಲೈಕ್ ಇದು ಕಲ್ಲಂಗೋಟ್ ಬೀಚ್ನಾಗ ಇಂಡಿಯನ್ಸ್ ಭಾಳ ತುಂಬಿಬಿಟ್ಟಾರ. ಫಸ್ಟ್ ಎಲ್ಲ ನಮಗೊಂದು ಲೈಕ್ ಕಲ್ಪನೆ ಇತ್ತಂದ್ರೆ ಗೋವಾನಾಗ ಬರೀ ಫಾರಿನರ್ಸ್ ಬರ್ತಾರೆ ಈ ಥರ ಅಂತ ಅನ್ಕೋತಿದ್ವಿ ನಾವು. ಬಟ್ ಈಗಂತೂ ಗೋವಾ ಫುಲ್ ಇಂಡಿಯನ್ಸಿಂದನ ತುಂಬೈತಿ. ಸೊ ನೋಡತ್ತಿರಲ್ಲ ಕಲ್ಲಂಗೋಟ್ ಬೀಚ್ ಬಂದ ತಕ್ಷಣ ಲೈಕ್ ಅಮ್ಮು ಓಡ್ಕೊತ ಹೊಂಟಾನ ಸಮುದ್ರನ್ಯಾಗ. ಹೋಗೋ ಮಟ್ಟ ಅಷ್ಟು ಹೋಗೋಣ ಅಂತಾನ. ಅಲ್ಲಿಗೆ ಹೋದ ತಕ್ಷಣ ಮುಗಿದು ಹೋತ ಮತ್ತು ಹಳೆ ಕತ್ತಿ ಅಳೋದು, ನೀರು ನೋಡಿ ಭಯ ಪಡೋದು. ನಾವೇನಿಲ್ಲಂದ್ರೂ ಅಮ್ಮಗೆ ಎಷ್ಟು ಸರ್ತಿ ಸಮುದ್ರಕ್ಕೆ ಕರ್ಕೊಂಡು ಹೋಗಿವಿ, ಬಟ್ ಆದರೂ ಅವನಿಗೆ ಆ ಧೈರ್ಯ ಬರಾಕತ್ತಿಲ್ಲ. ಲೈಕ್ ನೀರು ನೋಡಿ ಭಾಳ ಹೆದರ್ತಾನವ. ಸೊ ನನಗಂತೂ ಇವತ್ತು ಫುಲ್ ಸಮುದ್ರನಾಗ ಆಟ ಆಡ್ಬೇಕು ಅನ್ನೋದಿತ್ತು. ಇಲ್ಲಿ ಪ್ಯಾರಾಗ್ಲೈಡಿಂಗ್ ಅದು ನಡೆಯಕತ್ತಿತ್ತು. ಸೊ ಬಟ್ ಏನಂದ್ರೆ ಅಮ್ಮನ ಕರ್ಕೊಂಡು ಹೋಗೋ ಹಂಗಿಲ್ಲ. ಸೊ ಒಬ್ರು ಬಿಟ್ಟು ಒಬ್ಬರು ಹೋಗ್ಬೇಕಂತಂದ್ರೆ ಅದು ಯಾಕೋ ಮಜಾ ಬರಲಿಲ್ಲ ನಂಗೆ. ಲೈಕ್ ಹೋದ್ರೆ ನಾನು ಸಂತು ಇಬ್ಬರು ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಅದಂತೂ ಆಗಲಿಲ್ಲ. ಅಂದೆ ನಾನೀಗ ಇವತ್ತು ಬೀಚ್ನಾಗ ಫುಲ್ ಆಟ ಆಡೋದೈತೆ ಅಂತ ಹೇಳಿ ಫುಲ್ ಮಸ್ತ್ ಬೀಚ್ನಾಗ ಆಟ ಆಡೋಕೆ ಹೋಗ್ಬಿಟ್ಟೆ ನಾನು. ಸೊ ನಿಮ್ಗೆ ಗೊತ್ತಲ್ಲ, ನೀರ್ನಾಗ ಹೊಂಟಿವಿ ಅಂದ್ರೆ ಫೋನದು ತೊಗೊಂಡು ಹೋಗೋಕ್ಕಾಗಂಗಿಲ್ಲ. ಸೊ ಆದಷ್ಟು ನಾನು ಫೋನನ್ನು ಅಲ್ಲೇ ಇಟ್ಟು ಹೋಗೀನಿ, ಬಿಕಾಸ್ ನನಗೆ ಈ ಡೇನ ಎಂಜಾಯ್ ಮಾಡಬೇಕಾಗಿತ್ತು. ಸೊ ನೋಡತ್ತಿರಲ್ಲ ನೀರೊಳಗೆ ನಡ್ಕೋತ ಹೊಂಟೀನಿ. ಭಾಳ ಅಂದ್ರೆ ಭಾಳ ತಂಪದಾವ ನೀರು, ಏನೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ತಂಪು. ಲೈಕ್ ಜೀವ ಒಂಥರ ಜಲ್ ಅನ್ಸಾಕತ್ಬಿಟ್ಟಿತ್ತು, ಅಷ್ಟು ಥಂಡಿ ಇದ್ವು ನೀರು. ಆದ್ರೆ ನನಗಂತೂ ಭಾಳ ಖುಷಿ ಆಗಾಕತ್ತಿತ್ತು. ಲೈಕ್ ನಿನ್ನೆ ರಾತ್ರಿ ಸಮುದ್ರ ನೋಡಿದ್ನೆಲ್ಲ. ಸೊ ಮತ್ತು ಇವತ್ತೇನೋ ಒಂಥರ ಬೆಳಿಗ್ಗೆ ಹೋದಾಗ ಭಾಳ ಮಸ್ತ್ ಅನ್ನಿಸ್ತಾ. ಸೊ ಸಮುದ್ರದ ಸೈಡೆ ಒಂದು ರೆಸ್ಟೋರೆಂಟಿಗೆ ಬಂದ್ವಿ ನಾವು. ಲೈಕ್ ನೀರೊಳಗೆಲ್ಲ ಆಡಿ ಬಂದಾದ್ಮೇಲೆ ಹೊಟ್ಟೆ ಭಾಳ ಹಸ್ತಿತ್ತು ನಂಗಂತೂ. ಆ ಥರ ನಾರ್ತ್ ಇಂಡಿಯನ್ ತಿನ್ನುವಂಥರ ಬೇಸರ ಬಂದಂಗೆ ಆಗಿತ್ತು. ಒಂದೇ ದಿವ್ಸಕ್ಕೆ ಯಾಕೋ ಬೇಸರ ಬರ್ತೈತಿ. ಲೈಕ್ ಇಲ್ಲಿ ಉಡುಪಿ ಹೋಟೆಲ್ ಇತ್ತು, ಮಸ್ತ್ ಗರಿ ಮಸಾಲೆ ದೋಸೆ ಹಾಕ್ಕೊಟ್ಟಿದ್ರ. ಏನು ಅಂತೀರಿ, ತಿಂದು ಹಂಗೆ ಮಜಾ ಅನ್ನಿಸ್ಬಿಡ್ತು. ಭಾಳ ಅಂದ್ರೆ ಭಾಳ ಸಖತ್ತಿತ್ತು. ಮತ್ತು ಇದು ಹೋಟೆಲ್ದ ಆಂಬಿಯನ್ಸು ಭಾಳ ಚಲೋ ಐತಿ. ಲೈಕ್ ಸೀ ಸೈಡ್ ಐತಲ್ಲ, ಸೀ ಫೇಸಿಂಗ್ ಥರ ಇತ್ತು. ನೀವು ಊಟ ಮಾಡ್ಕೊತ ಮಸ್ತಾಗಿ ನೋಡ್ರಿ ಈ ಥರ ನೋಡ್ಬೋದು. ಭಾಳ ಅಂದ್ರೆ ಭಾಳ ಚಂದ ಕಾಣಕತ್ತಿತ್ತು. ಲೈಕ್ ಎಕ್ದಮ್ ಬಾಜುಕೆಲ್ಲ ಹಟ್ಟದು ಇರ್ತಾವಲ್ಲ, ಭಾಳ ಚಂದ ಅಂತ ಅನ್ನಿಸ್ತೈತಿ. ನಾನಂತರೂ ಕಲ್ಲಂಗೋಟ್ನಾಗ ಭಾಳ ಮಜಾ ಮಾಡಿದ್ನಿ. ಲೈಕ್ ನೀರೊಳಗೆ ಹೋಗಿ ಬಂದ ತಕ್ಷಣ ಏನೋ ಒಂಥರ ಮೈಯೆಲ್ಲ ನೂಸ್ದಂಗೆ, ಮೊಣಕಾಲೆಲ್ಲ ಒಂಥರ ನೋವು ಬಂದಂಗೆ ಅನ್ನಿಸ್ತಾವ. ಸೊ ನಂಗೆ ಆಮೇಲೆ ಇವ್ರಂದ್ರೆ ಅದು ಉಸುಕನ್ಯಾಗ ಅದು ಕುಂತಿರ್ತೀವಲ್ಲ, ಲೈಕ್ ಅದೊಂಥರ ನೋವು ಬಂದಂಗೆ ಅನ್ನಿಸ್ತೈತೆ ಅಂತ ಹೇಳಿ ಇಲ್ಲಿ ನೋಡತ್ತಿರಲ್ಲ, ನಾ ಅಲ್ಲಿಂದ ಬಂದು ದ ಪ್ಯಾರಡೈಸ್ ಸ್ಪಾ ಹೋಗಿದ್ದೆ. ಲೈಕ್ ಏನೋ ಒಂಥರ ನರಿಶಿಂಗ್ ಥರ ಬೇಕನ್ಸಾತಿತ್ತು, ಭಾಳ ದಿವಸ ಆಗಿತ್ತು. ಮಸಾಜದು ಮಾಡಿಸ್ಕೊಂಡಿರ್ಲಿಲ್ಲಲ್ಲ. ಸೊ ಅದಕ್ಕೊಂದು ಸ್ವಲ್ಪ ಏನೋ ಇರಲಿ ಮಾಡಿಸ್ಕೊಳ್ಳೋಣ, ಹೆಂಗೂ ಬಂದೀವಿ ಗೋವಾ ಹೋಗ್ಬೇಕಂತ ಅನ್ನಿಸ್ತಾ. ಸೊ ನಾ ಹೋಗಿದ್ದೆ, ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು. ಲೈಕ್ ಹುಡುಗಿಯರು ಭಾಳ ಸಖತ್ತಿದ್ರು. ಸೊ ಸ್ಪಾ ಹೋದ್ವಿ, ಭಾಳ ಚಲೋ ಇತ್ತು. ಸೊ ಆ ಹುಡುಗಿನೂ ಭಾಳ ಚಲೋ ಮಾತಾಡಿದ್ಲ. ಮತ್ತೊಂಚೂರು ಅಂದ್ರೆ ಒಂದು 2,000 ರೂಪಾಯಿ ಮಟನೂ ಅವ್ರು ಇದು ಮಾಡಿದ್ರು, ನಮ್ಗೆ ಕಡಿಮೆ ಮಾಡಿದ್ರು. ಸೊ ಹೆಡ್ ಟು ಟೋ ಮಸಾಜ್ ಇತ್ತು, ಭಾಳ ಚಲೋ ಮಸಾಜ್ ಮಾಡಿದ್ರು ಅವರು. ನನಗೂ ಇಷ್ಟ ಆಯ್ತು. ನಾನು ಇದಕ್ಕೆ ಹೋಗ್ರಿ ಅಂತ ಹೇಳಕತ್ತಿಲ್ಲ. ಅಕಸ್ಮಾತ್ ನಿಮ್ಗೆ ಒಂಥರ ಪೇನ್ ಥರ ಇತ್ತಪ್ಪ ಅಂತಂದ್ರೆ, ಸುಸ್ತದು ಇತ್ತಂದ್ರೆ, ಒಂದು ರಿಲ್ಯಾಕ್ಸೇಷನ್ ರಿಫ್ರೆಶ್ಮೆಂಟ್ ಥರ ಅಂತ ಅನ್ನಿಸ್ತೈತಲ್ಲ, ಅದು ಬೇಕಿದ್ರೆ ಯಾವ್ದಾರ ಒಂದಕ್ಕೆ ಹೋಗಿ ಬರ್ರಿ. ಲೈಕ್ ಚಲೋ ಅನ್ನಿಸ್ತೈತಿ. ಎಕ್ದಮ್ ಸಮುದ್ರ ಎಲ್ಲ ನೋಡಿ ಮನ್ಸು ಹಗರ ಆಗ್ತೈತಿ, ಹಂಗೆ ಮಸಾಜಿಂದ ಒಂದು ಸ್ವಲ್ಪ ಬಾಡಿ ಹಗರ ಅಂತ ಅನ್ನಿಸ್ತೈತಿ ಅಷ್ಟು. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಮತ್ತೊಂದು ಎಳ್ನೀರು ಕುಡಿದ್ವಿ. ಎಳ್ನೀರು ಕುಡಿದು ಇನ್ನೇನು ಗೋವಾ ಬಿಟ್ವಿ ನೋಡ್ರಿ. ಸೊ 2 ದಿನದಕ್ಕೆ ಬಂದಿದ್ವಿ ನಾವು. ಲೈಕ್ ಒಂದು ನೈಟ್
2 ಡೇ ಈ ಥರ ಸಿಗ್ತಾವಲ್ಲ ಈ ಥರ ಇತ್ತು. ಸೊ ಭಾಳ ಚಲೋ ಎಂಜಾಯ್ ಮಾಡಿದ್ವಿ ನಾವು. ಭಾಳ ದಿವ್ಸದಿಂದ ಬಂದಿರಲಿಲ್ಲ. ಸೊ ಏನೋ ಒಂಥರ ಹೆಂಗೂ ನ್ಯೂ ಇಯರ್ ಸೆಲೆಬ್ರೇಷನ್ ಇರಲಿಲ್ಲಲ್ಲ. ಸೊ ಅದಕ್ಕೆ ಫ್ಯಾಮ್ಲಿ ಎಲ್ಲ ಹೋಗಿದ್ವಿ. ಸೊ ಗೋವಾಯಿಂದ ಹೊರಡ್ಬೇಕಾದಾಗ ಇದು ಆನ್ ದ ವೇ ನಮ್ದು ಬಾವುಟ ಸಿಗ್ತೈತಲ್ಲ, ಇದನ್ನು ನೋಡಿದ್ರೆ ಏನೋ ರೋಮಾಂಚನ. ನಮ್ಮಮ್ಮು ಇದನ್ನು ನೋಡಿದ ತಕ್ಷಣ ವಂದೇ ಮಾತರಂ ಹಾಡು ಆಡ್ತಾನೆ. ಬಿಕಾಸ್ ನಾನು ಅವನಿಗೆ ABCD ಕಲಿಸೋಕ್ಕಿಂತ ಮುಂಚೆ ವಂದೇ ಮಾತರಂ ಹಾಡು ಕಲ್ಸೀನಿ. ಇದನ್ನು ನೋಡಿದ ತಕ್ಷಣ ಅವ್ನು ವಂದೇ ಮಾತರಂ ಹಾಡು ಆಡ್ತಾನೆ. ನಂಗಂತೂ ಭಾಳ ಖುಷಿ ಆಗ್ತೈತಿ. ಲೈಕ್ ಅಟ್ಲೀಸ್ಟ್ ಈ ಸಣ್ಣ ವಯಸ್ಸಿನಾಗ ಅವ್ನಿಗೆ ದೇಶಾಭಿಮಾನ ಬರ್ಬೇಕು ಅನ್ನೋದು ನನ್ನ ಆಸೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ವೈಟ್ ಸ್ಯಾಂಡ್ ಬೀಚಿಗೆ ಬಂದೀನಿ. ಏಕ್ದಮ್ ಸುಪೀರಿಯರ್ ಕ್ಲೀನ್ ಬೀಚ್, ಏಕ್ದಮ್ ವೈಟ್ ಸ್ಯಾಂಡ್ ಇದೆ. ಸೂಪರ್ ಐತಿ ಇದು ಬೀಚ್. ಸೊ ಇದು ಬೆನಾಲಿಯಂ ಬೀಚ್, ಏಕ್ದಮ್ ಮಸ್ತ್ ವೈಟ್ ಸ್ಯಾಂಡ್. ಮತ್ತು ಇದು ಎದಕ್ಕೆ ಫೇಮಸ್ ಐತಂದ್ರೆ ಇಲ್ಲಿ ರೋಸ್ ವುಡ್ದ ಬೆಂಚಸ್ ಅದು ಸಿಗ್ತಾವ. ಸೊ ನೋಡಾತಿರಲ್ಲ, ಒಂದು 3:30 4 o'clock ಆಗಿರ್ಬೇಕು ನಾವು ಇಲ್ಲಿಗೆ ಬಂದು ಮುಟ್ಟಾಕ. ಸೊ ನೋಡಾತಿರಲ್ಲ, ಲೈಕ್ ಸೂರ್ಯ ಒಂದಿಷ್ಟಿಷ್ಟು ಒಂಥರ ಮುಣಗ್ದಂಗೆ ಕಾಣ್ತಿರ್ತಾನೆ. ನಂಗಂತೂ ಈ ಥರ ಸನ್ಸೆಟ್ ನೋಡೋದು ಭಾಳ ಇಷ್ಟ. ಇನ್ನು ಪೂರಾ ಮುಣಗಿಲ್ಲ, ಜಸ್ಟ್ ಮುಣಗಕ್ಕೆ ಸ್ಟಾರ್ಟ್ ಮಾಡತ್ತಾನ, ಏಕ್ದಮ್ ಸಣ್ಣ ಆಗ್ತಾ ಹೊಂಟಾನ. ಸೊ ಈ ಬೀಚ್ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಮತ್ತು ಅವನೇನಂದ್ರೆ ಪರಶುರಾಮ ಬಿಟ್ಟಂಥ ಬಾಣ ಇಲ್ಲೇ ಲ್ಯಾಂಡ್ ಆಗೈತಿ ಅನ್ನೋದೊಂದು ನಂಬಿಕೆ ಐತಿ. ಏನೋ ಅದ್ರ ಬಗ್ಗೆ ಅಷ್ಟು ನಂಗೆ ಗೊತ್ತಿಲ್ಲ. ಬಟ್ ಬೆನಾಲಿಯಂ ಬೀಚ್ ಭಾಳ ಮಸ್ತ್ ಐತಿ. ಏಕ್ದಮ್ ವೈಟ್ ಸ್ಯಾಂಡ್ ನಿಮಗೆ ಸಿಗ್ತೈತಿ. ಫುಲ್ ಫಾರಿನರ್ಸ್ ಅದಾರ. ಫುಲ್ ಮಜಾ ಬಂತು ನೋಡಿ ಅವ್ರಿಗೆ. ಸೊ ಇಷ್ಟಿತ್ತು ನಮ್ಮದು ಗೋವಾ ಟ್ರಿಪ್. ಸೊ ಇದೆಲ್ಲ ಮುಗಿಸ್ಕೊಂಡು ನಾವಂತರೂ ಊರ ಕಡೆ ಹೊಂಟ್ವಿ. ಯಾಕಂದ್ರೆ ಭಾಳ ಲೇಟ್ ಆಗಿತ್ತು. ಯಾಕಂದ್ರೆ ಮನೆಗೆ ಹೋಗಿ ಮಲ್ಕೊಂಡು ಮತ್ತು ನೆಕ್ಸ್ಟ್ ಆಫೀಸ್ ಒಂದು ಹೋಗೋದಿತ್ತು ಸಂತೋಷ. ಸೊ ಅದಕ್ಕಂಥೇಳಿ ಇಷ್ಟೆಲ್ಲ ನಾವು ಮುಗಿಸ್ಕೊಂಡು ಬಂದ್ವಿ. ಭಾಳ ಚಲೋ ಇತ್ತು. ಸೊ ಬರಬೇಕಾದಾಗ ಆನ್ ದ ವೇ KFC ಒಂದು ಸಿಕ್ತು. ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡೋದು ಅಂಥೇಳಿ ಅಲ್ಲೇ ಒಂಚೂರು ಫ್ರೈಸ, ನಂಗೆ ಚಿಕನ್ ಬರ್ಗರ, ಸಂತೋಷಕ್ಕೆ ಪನ್ನೀರ್ ಬರ್ಗರು, ಇದನ್ನಷ್ಟು ತಿನ್ಕೊಂಡು ಬಂದ್ವಿ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಮತ್ತು ಮುಂದಿನ ಟೈಮ್ ಒಂದೊಳ್ಳೆ ವಿಡಿಯೋ ತೊಗೊಂಡು ಬರ್ತೀನಿ ಅಂಥೇಳಿ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ. ಸೊ ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್. ಮತ್ತು ಹಂಗೆ ಗೋವಾದಿದ್ದು ವ್ಲಾಗ್ ಹೆಂಗಿತ್ತು ಅಂತ ಹೇಳೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ಯಾವ ಬೀಚ್ ಇಷ್ಟ ಅಂತ ಹೇಳೋದನ್ನು ಮರೆಯೋಕೆ ಹೋಗಬೇಡ್ರಿ. ಬಾಯ್.